ಯೂಟ್ಯೂಬ್ನಲ್ಲಿ ಶಿವಮೊಗ್ಗದ ಸುದ್ದಿಗಳನ್ನು ನಿರಂತರವಾಗಿ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪಂಚಮಸಾಲಿ ಮೀಸಲಾತಿ ಹೋರಾಟದ ವರ್ಷಾಚರಣೆ ಜನವರಿ 14ರಂದು ನಡೆಯಲಿದೆ ಎಂದು ಹೋರಾಟದ ನೇತೃತ್ವ ವಹಿಸಿರುವ ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಿಂಗಾಯತ ಪಂಚಮಸಾಲಿ, ಗೌಡ ಲಿಂಗಾಯತ, ಮಲೆಗೌಡ, ದೀಕ್ಷಾ ಲಿಂಗಾಯತರುಗಳಿಗೆ 2A ಹಾಗೂ ಲಿಂಗಾಯತ ಎಲ್ಲ ಸಮಾಜಗಳನ್ನ ಕೇಂದ್ರ ಸರ್ಕಾರದ OBC ಮೀಸಲಾತಿಗೆ ಸೇರ್ಪಡಿಸುವಂತೆ 4ನೇ ಹಂತದ ನಿರಂತರ ಚಳುವಳಿಗೆ ಜನವರಿ 14ರಂದು 1 ವರ್ಷ ಪೂರೈಸಲಿದೆ. ಈ ಪಾದಯಾತ್ರೆಯ ವರ್ಷಾಚರಣೆ ಮತ್ತು ಮುಖ್ಯಮಂತ್ರಿಗಳಿಂದ 2021-22ನೇ ಸಾಲಿನ ಶ್ರೀಪೀಠದ ಪ್ರತಿಷ್ಠಿತ ರಾಷ್ಟ್ರಮಟ್ಟದ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡಲ ಸಂಗಮದಲ್ಲಿ ನಡೆಯಲಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ MP ವಿಜಯಕುಮಾರ್, ಪಾಲಿಕೆ ಸದಸ್ಯ ವಿಶ್ವಾಸ್, ನಿವೃತ್ತ DYSP ಶಿವಕುಮಾರ್, MR ಪ್ರಕಾಶ್ ಸೇರಿದಂತೆ ಇನ್ನಿತರರು ಇದ್ದರು. ಲಿಂಗಾಯತ ಪಂಚಮಸಾಲಿ ಮಹಾಪೀಠ ಕೂಡಲ ಸಂಗಮ ಶ್ರೀ ಶ್ರೀ ಬಸವ ಜಯಮೃತ್ಯುಂಜಯ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಅವರಿಗೆ ವಂದನೆಗಳು, ಹಾಗೆ ಸ್ವಾಗತ. ಹಾಗೆ ಶಿವಮೊಗ್ಗ ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಪಂಚಮಸಾಲಿ ಅಧ್ಯಕ್ಷರಾದ ಶ್ರೀ MP ವಿಜಯಕುಮಾರ್ ಅವರು ಹಾಜರಿರ್ತಾರೆ. ಅವರಿಗೆ ಸ್ವಾಗತ. ಮುಖ್ಯ ನಗರಿಯಾಗಿರ್ತಕ್ಕಂಥ ಶಿವಮೊಗ್ಗದಲ್ಲಿ ಇದು ಜಿಲ್ಲಾ ಮಾಧ್ಯಮದ ಸ್ನೇಹಿತರಿಗೆ ಏರ್ಪಟ್ಟಿರ್ತಕ್ಕಂಥ ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆಯ ಕೂಡಲ ಸಂಗಮ ಶ್ರೀಪೀಠದ ವತಿಯಿಂದ ನಡೆಯುವಂಥ ಈ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಶಿವಕುಮಾರ್ ಅವರೇ, ವಿಶ್ವಾಸ ನಂತರದಲ್ಲಿ ನಮ್ಮ ಜಿಲ್ಲಾ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರೊಫೆಸರ್ ವಿಜಯಕುಮಾರ್ ಅವರೇ, ನಮ್ಮ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ದೂರವರೇ, ಮೀಸಲಾತಿ ಹಕ್ಕೊಂದು ವೇದಿಕೆಯ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಮಾಲತೇಶ್ವರಿ, ನಮ್ಮ ಶಿವೋಪನಾಯಕ. ಲಿಂಗಾಯತ ಒಳಗೆ ಸುಮಾರು 110 ಪಂಗಡಗಳಿವೆ. ಅದರಲ್ಲಿ ಪಂಚಮಸಾಲಿ ಸಮುದಾಯವನ್ನು ಉತ್ತರ ಕರ್ನಾಟಕದಲ್ಲಿ ಕೃಷಿ ಕಾರ್ಮಿಕರಾಗಿರ್ತಕ್ಕಂಥ ಜನರನ್ನು ಲಿಂಗಾಯತ ಪಂಚಮಸಾಲಿಗಳು ಅಂತ ಕರೀತಾರೆ. ಈ ಮಲೆನಾಡು ಭಾಗದಲ್ಲಿ ಮಲೆಗೌಡ ಲಿಂಗಾಯತ ಅಂತ ಕರೀತಾರೆ. ಮೈಸೂರು ಭಾಗದಲ್ಲಿ ಗೌಡ ಲಿಂಗಾಯತ ಅಂತ ಕರೀತಾರೆ. ಗುಲ್ಬರ್ಗ, ಬೀದರ್ ಭಾಗದಲ್ಲಿ ದೀಕ್ಷಾ ಲಿಂಗಾಯತ. ನಾವೆಲ್ಲರೂ ಕೃಷಿ ಕಾರ್ಮಿಕರು ಮತ್ತು ಒಕ್ಕಲುತನ ಮಾಡುವಂಥ ಸಮುದಾಯದವರು. ನಮ್ಮ ಜೀವನ ಪದ್ಧತಿಗಳು, ನಮ್ಮ ಪೂಜಾ ಪದ್ಧತಿಗಳು ಸಹ ಒಂದೇ ಸಮುದಾಯಗಳಿಂದ ಈ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿಗೋಸ್ಕರವಾಗಿ ಚಳವಳಿಯನ್ನು ಮಾಡ್ತಿದ್ವಿ. ಆ ಒಂದು 2A ಮೀಸಲಾತಿಗಳಿಗೆ ಪರ್ಯಾಯವಾಗಿ ಮಲೆನಾಡು ಭಾಗದ ಮಲೆಗೌಡ ಲಿಂಗಾಯತರಿಗೂ ಸಹ 2A ಮೀಸಲಾತಿ ಕೊಡಬೇಕು ಅಂತೇಳಿ ನಾನು ಕಳೆದ ಪಾದಯಾತ್ರೆ ಉದ್ದಗಲಕ್ಕೂ ಸರ್ಕಾರಕ್ಕೆ ಅಕ್ಕೊತ್ತೆ ಮಾಡ್ತಾ ಬಂದಿರತಕ್ಕಂಥದ್ದು ತಮ್ಮ ಗಮನಕ್ಕೆ ಸಂಗತಿ. ಈ ಹಿನ್ನೆಲೆಯೊಳಗೆ ಮೀಸಲಾತಿಗೋಸ್ಕರವಾಗಿರುವಂಥ ಭಾಳ ದೊಡ್ಡ ಪಾದಯಾತ್ರೆ ಶುರುವಾಗಿ, ಮೀಸಲಾತಿ ಪಾದಯಾತ್ರೆ ಹೋರಾಟ ಶುರುವಾಗಿ ಜನವರಿ 14ನೇ ತಾರೀಕಿಗೆ 1 ವರ್ಷ ತುಂಬುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಈ 1 ವರ್ಷದ ಅವಧಿಯಲ್ಲಿ ನಿರಂತರವಾಗಿರ್ತಕ್ಕಂಥ 712 ಕಿಲೋಮೀಟರ್ಗಳ ಪಾದಯಾತ್ರೆ, ಅದಾದ ನಂತರ 23 ದಿನಗಳ ಕಾಲ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಸತ್ಯಾಗ್ರಹ, ಅದಾದ ನಂತರ ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಈ ಸಮಾಜಕ್ಕೆ ಮೀಸಲಾತಿ ಕೊಡ್ತೀವಿ, ಸ್ವಾಮೀಜಿಯವರು ಸತ್ಯಾಗ್ರಹ ಕೈ ಬಿಡಬೇಕು ಅಂತೇಳಿ ಅಧಿವೇಶನದಲ್ಲಿ ಮಾತು ಕೊಟ್ಟ ಮೇಲೆ, ಅವ್ರು ಕೊಟ್ಟಂಥ ಮಾತು ರೆಕಾರ್ಡ್ ಆದಮೇಲೆ ನಾವು ಮೊಟಕುಗೊಳಿಸಿದ್ವಿ. ಆದರೆ ದುರ್ದೈವ ಸಂಗತಿ ಅಂದರೆ ಯಡಿಯೂರಪ್ಪನವರು ಕೊಟ್ಟ ಮಾತಿನೊಳಗೇ ಅವರು ಅಧಿಕಾರದಿಂದ ನಿರ್ಗಮಿಸಿದರು. ನೂತನವಾಗಿ ಬಂದಿರತಕ್ಕಂಥ ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಅಕ್ಟೋಬರ್ 1ನೇ ತಾರೀಕು ತಮ್ಮ ಗೃಹ ಕಚೇರಿಯೊಳಗೆ ನಮ್ಮನ್ನು ಕರೆಬಿಟ್ಟು ಮತ್ತೆ 3 ತಿಂಗಳ ಕಾಲಾವಕಾಶವನ್ನು ಕೇಳಿದರು. ಮತ್ತೆ ಬೆಳಗಾವಿ ನಡೆದಂತಹ ಸುವರ್ಣ ವಿಧಾನಸೌಧದ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಸಮಾಜದ ಶಾಸಕರ ಸಭೆಗೆ ಸ್ವತಃ ಮುಖ್ಯಮಂತ್ರಿಗಳೇ ಆಗಮಿಸಿಬಿಟ್ಟು ಮತ್ತೆ ಕಾಲಾವಕಾಶವನ್ನು ಕೇಳಿದರು. ಈ ಎಲ್ಲ ನಡೆದಿರ್ತಕ್ಕಂಥದ್ದು ಈ 1 ವರ್ಷದ ಅವಧಿಯಲ್ಲಿ. ಮೊದಲ ಬಾರಿಗೆ ಪಂಚಮಸಾಲಿಗಳಿಗೆ ಮೀಸಲಾತಿಗೋಸ್ಕರವಾಗಿ ಪಾದಯಾತ್ರೆ ಶುರುವಾದಾಗ ಘನ ಸರ್ಕಾರ ಶಾಶ್ವತ ಹಿಂದುಳಿದ ವರ್ಗದ ಆಯೋಗಕ್ಕೆ ಶಿಫಾರಸನ್ನು ಮಾಡಿ ಕೂಡಲೇ ರಿಪೋರ್ಟನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಆದೇಶ ಮಾಡಿದರೆ, ಆ ಪ್ರಕಾರವಾಗಿ ಆಯೋಗದವರು ತಮ್ಮ ಸರ್ವೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮೊದಲನೇದಾಗಿ ದಾವಣಗೆರೆ ಜಿಲ್ಲೆಯಲ್ಲಿ ಸರ್ವೆ ಮಾಡಿದ್ದಾರೆ, ಇನ್ನು ಮುಂದಿನ ತಿಂಗಳು ಕೊಪ್ಪಳ ಜಿಲ್ಲೆಯಲ್ಲಿ ಸರ್ವೆ ಮಾಡ್ತಿದ್ದಾರೆ, ಇನ್ನು ಕೆಲವೇ ದಿನಗಳಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಸಹ ಬಂದು ಸರ್ವೆ ಮಾಡ್ತಾರೆ. ಒಟ್ಟಾರೆ ಹೇಳುವಂಥ ಉದ್ದೇಶ ಅಂದರೆ ಪಾದಯಾತ್ರೆ ಶುರುವಾದಾಗಿಂದ 1 ವರ್ಷದಲ್ಲಿ ಸರ್ಕಾರ ಹಂತ ಹಂತವಾಗಿ ಈ ಒಂದು ಹೋರಾಟಕ್ಕೆ ಮಣಿಬಿಟ್ಟು ನಮ್ಮ ಹಕ್ಕೊತ್ತಾಯ ಈಡೇರಿಸುವಂಥ ದಿನಗಳಿಗೆ ಸಕಾರಾತ್ಮಕ ಸ್ಪಂದನೆ ಮಾಡ್ತಿದ್ದಾರೆ. ಇವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಸಹ
ಏನು ಹೊಸದಾಗಿ ಮುಖ್ಯಮಂತ್ರಿಗಳಾದ ಮೇಲೆ ಇಡೀ ಕರ್ನಾಟಕಾದ್ಯಂತ ಏನು ಒಂದೇ ಹೆಸರಿನ ಅನೇಕ ಬೇರೆ ಬೇರೆ ಹೆಸರಿನ ಘೋಷಿರ್ತಕ್ಕಂಥ ಮಲೆಗೌಡ ಲಿಂಗಾಯತರು ಪಂಚಮಸಾಲಿಗಳನ್ನು ಮತ್ತು ಮೈಸೂರು ಭಾಗದ ಲಿಂಗಾಯತ ಗೌಡರನ್ನು ಸಂಘಟನೆ ಮಾಡಬೇಕು ಅಂತೇಳಿ ಸೆಪ್ಟೆಂಬರ್ 26ನೇ ತಾರೀಕಿಂದ ಭಾಳ ದೊಡ್ಡ ಪ್ರತಿಜ್ಞಾ ಪಂಚಾಯತ್ ಅಭಿಯಾನವನ್ನು ರಾಜ್ಯದ ಉದ್ದಗಲಕ್ಕೂ ಮಾಡಿದೆ. ಆ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಗೂ ಬಂದಿದ್ದೀವಿ. ಆ ಹಿನ್ನೆಲೆ ಒಳಗೆ ಇದೆಲ್ಲ ಅಭಿಯಾನ ಆದಮೇಲೆ ಒಂದು ನಮಗೆ ಸತ್ಯ ಗೊತ್ತಾಯಿತು. ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ಪಂಚಮಸಾಲಿಗಳಂತೇಳಿ, ಮಲೆನಾಡು ಭಾಗದಲ್ಲಿ ಮಲೆಗೌಡ ಲಿಂಗಾಯತರು ಅಂತೇಳಿ, ಮೈಸೂರು ಭಾಗದಲ್ಲಿ ಗೌಡ ಲಿಂಗಾಯತರು, ಹೀಗೆ ಬೇರೆ ಬೇರೆ ಹೆಸರಿನ ಘೋಷಿರ್ತಕ್ಕಂಥ ಈ ಸಮುದಾಯಕ್ಕೂ ಸಹ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಬೇಕೆಂಬ ಕಾರಣಕ್ಕೋಸ್ಕರವಾಗಿ ಈಗಾಗಲೇ ಜಾಗೃತಿಯನ್ನು ಉಂಟು ಮಾಡಲಾಗಿದೆ. ಈ ಹಿನ್ನೆಲೆ ಒಳಗೆ ಪಾದಯಾತ್ರೆ ಹೋರಾಟ ಶುರುವಾಗಿ ಜನವರಿ 14ನೇ ತಾರೀಕಿಗೆ 1 ವರ್ಷ ತುಂಬುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಆ ಕೂಡಲ ಸಂಗಮದಲ್ಲಿ ಜನವರಿ 14ನೇ ತಾರೀಕು ಪಾದಯಾತ್ರೆ ಹೋರಾಟದ ವರ್ಷಾಚರಣೆ ಕಾರ್ಯಕ್ರಮವನ್ನು ಮೀಸಲಾತಿಗೋಸ್ಕರವಾಗಿ ಜಾಗರಣೆ ಎನ್ನುವಂಥ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.